ना ಮುಗಿಸ್ಬಿಡು, ನಿನಗೆ ಸೇರ್ಬೇಕಾಗಿರೋ ಹಣ ಬಂದು ನಿನಗೆ ಸೇರುತ್ತೆ. ಕೊನೆ ಸತಿ ನಿನ್ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಯಾಕೋ ಒಂಥರ ಇದೆಯಾ, ಏನಾರೋ ಪ್ರಾಬ್ಲಮ್ ಪ್ರಾಬ್ಲಮ್ ಇಚ್ಚರು, ಅದಕ್ಕೆ ನಿನ್ನ ಹತ್ರ ಹೆಲ್ಪ್ ಕೇಳೋಣ ಅಂತ ಬಂದಿದ್ದೆ. ನಿಮಗೋಸ್ಕರ ಪ್ರಾಣ ಬೇಕಾದ್ರೆ ಕೊಡ್ತೀನಿ. ಗೋದೆ ಬೇಕಿರೋದು ಒಂದೇ ಬಳ್ಳಿ ತಂದ ಜೋಡಿ ಹೂವು ನಾವು. ಈ ರೀತಿ ನಾವಿದ್ವಿ, ನಿನಗೆ ನನ್ನ ಹತ್ರ ಬೆಲೆ ಕಟ್ಬಿಟ್ರು. ಈ ಹೂವು ಹಾವಾಗಿ ನಿನ್ನ ಎದೆ ಮೇಲೆ ಹೂ ಬಿಡಬೇಕಾಗ ಬಂತು. ಐ ಆಮ್ ಸಾರಿ ಮೈ ಫ್ರೆಂಡ್. ಚಾಣಾಕ್ಷತನದಿಂದ ಕೊಲೆಗಾರನನ್ನು ಹಿಡಿಯುವಲ್ಲಿ ಯಶಸ್ವಿ. ನೀನ್ ಹೇಳಿದ ಕೆಲಸನ ನಾನು ಮಾಡಿ ಮುಗಿಸಿದ್ದೀನಿ. ಈಗ ನನಗೆ ಯಾವುದೇ ಪ್ರಾಬ್ಲಮ್ ಆಗಬಾರ್ದು, ಯಾವುದೇ ಪೊಲೀಸರು ನನ್ನ ತಂಟೆಗೆ ಬರಬಾರ್ದು. ಬರೆದಂಗೆ ನೀನು ಎಲ್ಲ ನೋಡ್ಕೋಬೇಕು ಪ್ಲೀಸ್.
ಅದರ ಬಗ್ಗೆ ಏನೂ ಚಿಂತೆ ಮಾಡಬೇಡ, ನಿನಗೇನೋ ತೊಂದರೆ ಆಗಲ್ಲ, ಎಲ್ಲ ವ್ಯವಸ್ಥೆ ನಾನು ಮಾಡಿದ್ದೀನಿ. ಎಲ್ರಿಗೂ ಕಾಣಂಗೆ ಕೈಯಲ್ಲಿ ಕಾಂಡಮ್ ಹಿಡ್ಕೊಂಡು ಹೋಗ್ತಿದ್ರು, ಸಣ್ಣ ಮಕ್ಕಳಿಗೆ ಆಟ ಆಡಕ್ಕೆ ಬಲೂನ್ ತಗೊಂಡೋಗ್ತೀರಾ ಅಂತ ಕೇಳೋ ಅಷ್ಟು ಪ್ಯಾದೆಗಳಾಗಿದ್ದಾರೆ ಈ ನಮ್ಮ ಪೊಲೀಸ್ ಪೇದೆಗಳು. ತಡಿ ಗುರು, ಗುರು ಬಿಟ್ಟಿ ಸಿಕ್ಕಿದೆ ಅಂತ ಬಾಗಿಲು ನಂಗ ಬಿಡಿಯೋದು ಅಂತ. ನಾನೇನೋ ನಾನು ಒಂದೇ ಸತಿ ಮುಗಿಸ್ಬಿಟ್ಟೆ, ಆದ್ರೆ ನಾನಿಲ್ಲಿ ದಿನ ದಿನ ಸಾಯ್ತಾ ಇದ್ದೀನಿ. ಅವನ ನೆನಪು ನನ್ನನ್ನು ದಿನ ದಿನ ಕೊಲ್ತಾ ಇದೆ. ಇನ್ನು ನನ್ನಿಂದ ಇಲ್ಲಿರಕ್ಕಾಗಲ್ಲ. ಈ ಜಾಗ ಬಿಟ್ಟು ಎಲ್ಲರ ದೂರ ದೂರ ಓಡ್ಬೇಕು. ಹೌದು, ನಿಮಗೋಸ್ಕರ ಪ್ರಾಣ ಬೇಕಾದ್ರೆ ಕೊಡ್ತೀನಿ ಕಣ. ಅದೇ ಬೇಕಿರೋದು. ನಮ್ಯಾರು ಏನು ಮಾಡ್ಕೊಳಕ್ಕಾಗಲ್ಲ.
ನನ್ನ ಸ್ನೇಹಿತ ಅನ್ಕೊಂಬಿಟ್ಟೆ ನೀನು? ಅವನಲ್ಲ, ನಾನ್ ಬಂದಿರೋದು. ನಿನ್ನ ಪ್ರಾಣಕ್ಕೆ ಪ್ರಾಣ ಆಗಿದ್ದ ಆ ನಿನ್ನ ಸ್ನೇಹಿತನೇ ಕೊಂದ್ಬಿಟ್ಟಿಯಲ್ಲ ನೀನು. ಇನ್ನು ನಿನಗೆ ಉಳಿಗಾಲ ಇಲ್ಲ. ನೀನು ಸಾವಿಂದ ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳಕಾಗಲ್ಲ. ಹೆದರ್ಕೊಂಡು ಬಂದಿರೋ ಈ ಬೆವರ್ನ ನೀರಳ್ಸಾಕ್ಬಿಡ್ಬೋದು, ಆದ್ರೆ ಸ್ನೇಹನ ಕೊಂದು ಮೈ ತುಂಬ ಆಗಿರೋ ಈ ರಕ್ತದ ಕಲೆ ಯಾವುದೇ ಕಾರಣಕ್ಕೂ ಅಳ್ಸಕ್ಕಾಗಲ್ಲ. ನೀನ್ ಕೊಲೆ ಮಾಡಿರೋದನ್ನ ಯಾರು ನೋಡಿಲ್ಲ ಅನ್ಕೊಂತ್ಯಾ? ನೀನ್ ಕೊಲೆ ಮಾಡಿರೋದನ್ನ ಜನಗಳು ನೋಡ್ದಲೇ ಇರ್ಬೋದು, ಪೊಲೀಸರು ನೋಡ್ದಲೇ ಇರ್ಬೋದು, ಇಡೀ ಪ್ರಪಂಚನೇ ನೋಡ್ದಲೇ ಇರ್ಬೋದು. ಅಷ್ಟೇ ಯಾಕೆ? ನೀನ್ ಕೊಲೆ ಮಾಡಿರೋದನ್ನ ಆ ದೇವರು ಭಗವಂತ ನೋಡ್ದಲೇ ಇರ್ಬೋದು, ಆದ್ರೆ ನೀನ್ ಕೊಲೆ ಮಾಡಿರೋದನ್ನ ನಾನ್ ನೋಡಿಲ್ಲ ಅನ್ಕೊಂತ್ಯಾ? ನಾನ್ ನೋಡಿಲ್ಲ ಅನ್ಕೊಂತ್ಯಾ? ಮನೆ ಬಿಟ್ಟು ಬಂದ್ಬಿಡ್ಬೋದು, ಆ ಕನ್ನಡಿ ಹೊಡೆದಾಡ್ಬೋದು, ಇಡೀ ಪ್ರಪಂಚಕ್ಕೆ ಕಾಣದಂಗೆ ಎಲ್ಲೋ ಕಣ್ಮರೆಯಾಗಿರ್ಬೋದು, ಆದ್ರೆ ನಿನ್ನಿಂದ ನೀನು ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳಕಾಗಲ್ಲ. ನಿನ್ನ ಆತ್ಮಸಾಕ್ಷಿಯಾಗಿರೋ ನಾನು ಸದಾ ನಿನ್ನ ಬೆನ್ನಲ್ಲೇ ಇರ್ತೀನಿ, ನಿನ್ನ ನೆರಳಿಗೂ ನೆರಳಾಗಿರ್ತೀನಿ. You can get rid of the whole world, but you can never escape from yourself. To live life is always a pleasure. To leave life is always a mistake. Whether it be his or others' life, killing is always a crime. ಒಬ್ಬ ಕೊಲೆಗಾರ ತಾನು ಕೊಲೆ ಮಾಡಬೇಕಾದ್ರೆ ತನ್ನ ಆತ್ಮಸಾಕ್ಷಿ ಇದ್ದದ್ದು ಅಡ್ಡ ಬಂದ್ರೂ ಅದನ್ನು ಮರೆತು ಇಂಥ ಕೆಲಸಕ್ಕೆ ಕೈ ಹಾಕಿರ್ತಾನೆ. ತಾನು ಮರೆತರೂ ತನ್ನ ಆತ್ಮಸಾಕ್ಷಿ ತನ್ನನ್ನು ಯಾವತ್ತೂ ಮರೆಯಲ್ಲ, ಅದು ಸದಾ ತನ್ನ ಜೊತೆನೇ ಇರುತ್ತೆ. ಇಲ್ಲಿ ಈ ವ್ಯಕ್ತಿ ತನ್ನನ್ನು ತಾನು ಕೊಲ್ಲಿಲ್ಲ, ಬದಲಾಗಿ ತನ್ನೊಳಗಿನ ಕೆಟ್ಟ ಮನಸ್ಸನ್ನು ಆತನ ಆತ್ಮಸಾಕ್ಷಿಗೆ ಶಿಕ್ಷಿಸಿದೆ.